ಹಲೋ ಫ್ರೆಂಡ್ಸ್, ಅಸ್ಸಲಾಮ್ ಅಲೈಕುಮ್. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇಂಡುಂಡಲೆ ಮ್ಯಾಗಿ ಇಂಪಿನ ಚಿಕನ್ ಯೂಸ್ ಹಾಕಿಟ್ಟು ರೋಲ್ ಹಾಕರ್ದು ಕಾಟಿ ಉಂಟುಲೆ ಸಿಂಪಲ್ ಐಟ್ ಹಾಕರಂಕಿತೆ ರೋಲ್ ಇದು ಟೇಸ್ಟಿ ಐಟ್ ಆವಡು ಇದು ನಿಂಕು ನೋಮ್ ತರ್ಕೋಗಲ್ಲ ಟ್ರೈ ಹಾಕ ഇപ്പോൾ ഇവിടെ വീഡിയോ ಸ್ಟಾರ್ಟ್ ಆಕಿ ಉಂಟುಲೆ ಫಸ್ಟಿಗೆ ನಂಗೆ ಮ್ಯಾಗಿರಿಂದ ಹಾಕೊಂಡು ಕೊಂತು ಉಡ ನಾನು ಜಂಡು ಪ್ಯಾಕೆಟ್ ಮ್ಯಾಗಿ ಯೂಸ್ ಹಾಕಿರೆ ಮ್ಯಾಗಿರೆ ನಂಗೆ ನಾರ್ಮಲ್ ಚೊಮ್ಮೆ ತಂದು ಬೀತಂಡ ஒரு ತೆಲ್ಲು ತಂದು ಬೀತಿಟ್ಟುಂಡಲ್ಲಿ ಆ ಮ್ಯಾಗಿರ ಪೊಡಿಯಲ್ಲಿ ಇಟ್ಟಿട്ട് ಮ್ಯಾಗಿರ ನಿಂಗೆ ತಯಾರಾಕಿಟ್ಟು ಬೇಕೋರು ಅಯಿಲ್ ಪಿನ್ ಉಂಡಲ್ಲಿ ಆ ಮ್ಯಾಗಿರೆಲ್ಲ ஒரு ಎರ್ತಿಗಿಟ್ರೆ ಚಪ್ಪ ಅಯಿಲ್ ಪಿನ್ ಉಂಡಲ್ಲಿ ಅದು ಕೂಡ ನಾನು ಜಂಡು ಕಪ್ ಉಂಡಲ್ಲಿ ಚಿಕನ್ ಇಟ್ಟರೆ ಚಿಕನ್ ಖಾಲಿ ಎರ್ಚಿರೆ ನಂಗೆ ತೆಲು ಉಪ್ಪಿಟ್ಟಿಟ್ಟು ಬೇಪಟ್ಟಿ ಹಂಗೈತೆ ಅದ್ರ ಪಿನ್ನ ಸ್ಟ್ರೆಡ್ ಹಾಕಿಟ್ಟು ಆ ಚಿಕನ್ ಇಡೋರು ಪಿನ್ ಉಂಡಲ್ಲಿ 1 ಟೇಬಲ್ ಸ್ಪೂನು ಜೀರಿಗೆರೆ ಪೊಡಿ ಇಟ್ಟರೆ ಪಿನ್ನ 1 ಟೇಬಲ್ ಸ್ಪೂನು ಕೊತ್ತಂಬರಿ ಪೊಡಿ ಇಟ್ಟರೆ ಬೇರೆಂದು ಪೊಡಿ ಬಸ್ತಿಡಂಡ പിന്നെ ഉണ്ടല്ലേ കൊത്തമ്പരി ചൊപ്പ് മുറിച്ചതിടോറോ തെല്ല് പിന്നെ ഒരു ജണ്ട് കായ് മുളോടെ ചെറിയ മുറിച്ചിട്ടിട്ടേ പിന്നെ ഉണ്ടല്ലേ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಹತ್ತಿರ ಚಿಲ್ಲಿ ಫ್ಲೇಕ್ಸ್ ಇಟ್ಟುಂಟುಲೆ ಇದರೆಲ್ಲ ಫಸ್ಟ್ ನಂಗೆ ನಲ್ಲಿ ಮಿಕ್ಸ್ ಹಾಕ್ಯೋಳ ಮ್ಯಾಗಿರು ಉಂಡಲ್ಲ ಚೊಮ್ಮೆ ತಂದು ಬೀತಿ ಚೊಮ್ಮೆ ಮಣ್ಣಿ ಬಲ್ಲ ಅವಡೆ ಚಾನ್ಸ್ ಸಿಕ್ಕರು ಐಕೆ ಇಟ್ಟು ತೆಲ್ಲು ತಂದು ಬೀತಿಟ್ಟು ಮ್ಯಾಗಿರಿನಿಗೆ ಪ್ರಿಪೇರ್ ಹಾಕಿ ಹಂಗೆ ಇತ್ತು ಆಯಿಲ್ ಪಿನ್ ಕೂಡ ನಾನು ಚೀಸ್ ಇಟ್ಟುಂಡ್ರು ಚೀಸ್ ಆಪ್ಷನಲ್ ಇಷ್ಟು ಉಂಟು ಹಿಂಗೆ ಆ್ಯಡ್ ಹಾಕ ಇಲ್ಲ ಅಂತ ಹಿಂಗೆ ಆ್ಯಡ್ ಹಾಕೊಂಡು ಉಂಟೆಂದಿಲ್ಲ ನಿಂಗೆ ಕೈಲಿ ಉಂಟು ನಿಂಗೆ ಚೀಸ್ ಆ್ಯಡ್ ಹಾಕೋರು ಮಕ್ಕಗೆಲ್ಲ ಇಷ್ಟಲ್ಲ ಐಕೆ ನಾನು ಎಲ್ಲತ್ತಗೂ ಚೀಸ್ ಆ್ಯಡ್ ಹಾಕಿ ಉಂಟುಲಿ ಇಪ್ಪ ಇದರೆಲ್ಲ ಫಸ್ಟಿಗೆ ನಲ್ಲೇ ಮಿಕ್ಸ್ ಹಾಕೋರು ಇದಕ್ಕೆ ನಾನು ಇನ್ನೂ ಉಪ್ಪು ಆ್ಯಡ್ ಹಾಕಿಟ್ಲೆ ನಾನು ಬಟಾಟೆ ಇಟ್ಟ ಆಯಿಲ್ ಪಿನ್ನೆ ಇದಕ್ಕೆ ನಾನು ಉಪ್ಪಿಟ್ಟು ಉಂಟುಲಿ ಇಪ್ಪ ಇದರೆಲ್ಲ ಮಿಕ್ಸ್ ಹಾಕಿಟ್ಟು ಆಯಿಲ್ ಪಿನ್ ಉಂಡಲ್ಲೇ ಒರ್ ಬೆಲ್ಲಿಯ ಬಟಾಟೆರ ನಾನು ಬೇಪಾಟಿಟ್ಟು ಉಂಡಲ್ಲಿ ಬೆಚ್ಚಿರೆ ಅದರಿಂದ ಹಾಕೊಂಡು ಕೊಂತುಂಡೆ ಅಲಕ್ಕ ಚಪ್ಪೆ ಆಯಿಲ್ ಪಿನ್ನೆ ಉಂಡಲ್ಲಿ ಅದ್ರ ನಿಂಗೆ ಇದಕ್ಕೆ ಇಟ್ಟಿಟ್ಟುಂಡಲ್ಲಿ ಅದ್ರ ಸ್ಮ್ಯಾಶ್ ಹಾಕೊಂಡು ಇದು ಒರೇ ಬಟಾಟೆ ನಾನು ಯೂಸ್ ಹಾಕಿ ಚೊಮ್ಮೆ ಬೆಲ್ಲಿಯ ಬಟಾಟೆ ಅಂಗನ ಸಬುಲ್ ಈ ಥರ ಪೀಸ ಇಡೋದು ചെറിയതുണ്ടായി ഒരു ജണ്ട് ബട്ടാട്ടറിൽ ഇടും യാറെ ബട്ടാട്ട ഇടണ്ട പിന്നെ നല്ലവില്ല പിന്നെ എണ്ണയിൽ കായ്ക്കുമ്പോഴത്തേക്കും ചുമ്മ എണ്ണ കുടിച്ച ബലെല്ലാം ഇടും അതിക്കായിട്ട് ബട്ടാട്ട ആയത്ര കൊറടിയെ യൂസ് ആക്കോ ട്രൈ ആക്കോರು ಚಿಕನ್ ಯಾರು ಇಡೋರು ಮ್ಯಾಗಿ ஒரு ಜನ್ ಪ್ಯಾಕೆಟ್ ಹತ್ರ ಇಟ್ಟೆ ಮೈ ಇಪ್ಪುಂಡಲ್ಲೇ ಇದಕ್ಕೆ ನಾನು ಬಟಾಟಲ್ಲಿ ಇಟ್ಟಿಟ್ಟು ಬೇನಾಯ್ತು ಉಪ್ಪಿಟ್ಟಿಟ್ಟುಂಡಲ್ಲೇ ಇದರ ಫುಲ್ಲು ನಂಗೆ ಕರೆಕ್ಟಾയിട്ട് ಮಿಕ್ಸ್ ಹಾಕ್ಕೊಂಡು ನಲ್ಲೇ ಮಿಕ್ಸ್ ಹಾಕಿಟ್ಟುಂಡಲ್ಲೇ ಇದರ ನೆಕ್ಸ್ಟ್ ನಂಗೆ ರೋಲ್ ಬಲೆ ರೌಂಡ್ ಹಾಕ್ರೆ ಕಟ್ಲೆಟು ಹಾಕ ನಿಂಗೆ ಇದ್ರ ಕಟ್ಲೆಟ್ ಹಾಕಿ ಹಿಂಗೆ ಮ್ಯಾಗಿ ಕಟ್ಲೆಟ್ ಉಂಟು ಅವಡು ಇದ್ರ ನಾನು ರೋಲ್ ಶೇಪ್ ಕೊಡ್ತಾ ಉಂಟುಲೆ ಫ್ರೈ ಹಾಕೋಗು ಈಸಿ ಅವಡು ನಲ್ಲೆ ಟೇಸ್ಟಿ ಮಾಡಿದ್ದು ಕಾಣೋಗು ಚಂದ ಕಾಣು ಕೊಂತೈತಾ ಇಪ್ಪ ನೋಕೋರು ಇದರೆಲ್ಲ ಉಡೆ ಫುಲ್ ಮಿಕ್ಸ್ ಹಾಕಿಟ್ಟೆ ಇಟ್ಟು ನೆಕ್ಸ್ಟ್ ನಂಗೆ ಇದ್ರ ಇಪ್ಪ ರೋಲ್ ಹಾಕ್ಕೊಂಡು ಇದ್ರೆ ರೋಲ್ ಹಾಕಿಟ್ಟುಂಡಲ್ಲ ಎಂದ ಹಾಕೊಂಡು ಕೊಂತುಂಡ ಮುಟ್ಟೆಗೆ ಮುಕ್ಕಿಟ್ಟು ಬ್ರೆಡ್ ಕ್ರಮ್ಸ್ಗೆಲ್ಲ ಮುಕ್ಕಿಟ್ಟುಂಡಲ್ಲಿ ಫ್ರೀಝರ್ಲು ಬೇಕೊಂಡಂಗೆ ಅಟ್ಲೀಸ್ಟ್ ಒರ್ಗೇನ್ ಟೈಮ್ ಫ್ರೀಝರ್ಲು ಬೇಕು ಅಪ್ಪ ನಿಂಗೆ ಎಣ್ಣೆಲಿ ಕಾಯ್ಕೊಂಬತ್ತು ಗುಂಡಲ್ಲಿ ಬಟಾಟೆ ಎಲ್ಲ ಎಣ್ಣೆಲಿ ಬುಡ್ಲೆ ಕರೆಕ್ಟಾയിട്ട് ಶೇಪ್ ಲಿಕ್ಕರು ಗೊಂತೈತೆ ಕಾಯ್ಕೊಂಬತ್ತು ಅದಕ್ಕೆ ಬೇನಾಯ್ತು ಇದ್ರೆ ಪ್ರಿಪೇರ್ ಹಾಕಿಟ್ಟು ಒರ್ಗಂಟೆ ನಿಂಗೆ ಫ್ರೀಝರ್ಲು ಬೇಕೊಂಡು ಫ್ರೀಝರ್ಲು ಬೇಕಂಟು ಡೈರೆಕ್ಟ್ ನಿಂಕಿದ್ರೆ ಕಾಯ್ಕೋಗ ಅವಳೆ ಇಪ್ಪ ನಾನು ಮುಟ್ಟೆಗೆ ಮುಕ್ಕಿಟ್ಟುಂಡಲ್ಲೇ ಬ್ರೆಡ್ ಕ್ರಮ್ಸ್ಗೆಲ್ಲ ಮುಕ್ಕಿಟ್ಟು ಎಲ್ಲ ರೆಡಿ ಹಾಕಿಟ್ಟು ಇಡ್ತೊಳ್ಳೆ ಕಟ್ಲೆಟ್ ಹಾಕ್ರೆ ಇಂಕುಮ್ ನಿಂಗೆ ಇದೇ ಸ್ಟೈಲ್ ಉಂಡಲ್ಲಿ ಮುಟ್ಟೆಗೆ ಮುಕ್ಕಿಟ್ಟು ಬ್ರೆಡ್ ಕ್ರಮ್ಸ್ಗೆ ಮುಕ್ಕಿಟ್ಟು ಕಾವಲಿ ಅದು ಅಪ್ಪತ್ತಪ್ಪತ್ತ ಕಾಚಿಂಗೆಂದವಳೆ ಇದು ನಾನು ಚೊಮ್ಮೆ ಎಣ್ಣೆಲ್ಲ ಫ್ರೈ ಹಾಕಿ ಉಂಟುಳ್ಳೆ ಅಲ್ಲೇ ರೋಲ್ ಬಲ್ಲೆ ಹಾಕಿಟ್ಟು ಅಂಗನ ಸಬುಲ್ಲಿಂಗ ಫ್ರೀಝರ್ಲು ಬೇಕೊಂಡು ಗೌಡು ஒரு ಸಮಯ ಕಟ್ಲೆಟ್ ಉಂಟಲ್ಲ ಹಿಂಗೆ ಫ್ರೀಝರ್ಲು ಬೇಕರ ಅಗತ್ಯ ಎಂದಿಲ್ಲ ಡೈರೆಕ್ಟ್ ನಂಗೆ ಕಾವಲಿ ಫ್ರೈ ಹಾಕಿಟ್ಟಿರ್ತೇವೆ ಮೈಯೋಳು ಇಪ್ಪ ನೋಡ್ರಿ ಇದು ನಾನು ಒರ್ಗೆಂಡೆ ಫ್ರೀಝರ್ಲು ಬೆಚ್ಚಿರೆ ಅಂಗನ ಸಬುಲ್ ಎಣ್ಣೆಲಿ ಒರ್ತೆಲ್ಲೂ ಪ್ರಾಬ್ಲಮ್ ಅವಳೆ ಬೇಗ ಇದು ಫ್ರೈ ಆಯ್ತು ಅವಡು പിന്നെ ಎಣ್ಣೆ ಚೊಮ್ಮೆ ಕುಡ್ಚೆ ಬಲ್ಲೆಂದು ಮಾವಳೆ ಇದುಂಡಲ್ಲಿ ಚೊಮ್ಮೆ ನಿಂಗೆ ಓವರ್ ಕಾಯ್ಕೆ പോകണ്ട ഇതിലിപ്പോൾ എല്ലാം കാണും നോക്കറി ഇത്ര ഫ്രൈ ആയി ഞങ്ങൾ ഇട്ടെ കായ്മൊലോ ചില്ലി ഫ്ലേക്സ് അതെല്ലാം ഉണ്ടല്ലേ പറത്തിൽ കാണും അതപ്പോൾ ചന്ത കാണും നോക്കും നല്ല ടേസ്റ്റി ആയിട്ട് അവിടെ സിമ്പിളായ ഒരു റെസിപ്പി വീഡിയോ ഇഷ്ടമായെങ്കിൽ ലൈക്കും സബ്സ്ക്രൈബ് ഷെയർ എല്ലാം മറക്കണ്ട ഫ്രണ്ട്സ് സബ്സ്ക്രൈബ് ആക്കിയിട്ട് സപ്പോർട്ട് ആക്കോರು. അസ്സലാമലൈക്കും.